ಬ್ಯಾರಿ ಭಾಷೆಯಲ್ಲಿ ಒಂದು ಕವನವನ್ನು ನಿಮ್ಮ ಮುಂದಿಡಲು ಅವಕಾಶ ಮಾಡಿಕೊಟ್ಟಂತಹ ಕವಿತಾ ಟ್ರಸ್ಟಿನ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಒಂದು ಬ್ಯಾರಿ ಭಾಷೆಯ ಒಂದು ಸಣ್ಣ ಕವನವನ್ನು ನಿಮ್ಮ ಮುಂದಿಡ್ತಾ ಇದ್ದೇನೆ. ನನ್ನ ಈ ಕವನದ ಹೆಸರು ಪರರಾಯತ್ವ ಜೀವನ. ದುಃಖ ಬೇಜಾರು ರೋ ಜೀವನ ಪರರಾಯ, ದುಃಖ ಬೇಜಾರು ರೋ ಜೀವನ ಪರರಾಯ, ಓರೊಂದು ನಾಲುಂ ಕಲೀರೋ ಒಂದು ವರ್ಷ ಪೋಲೆ. ದುಃಖ ಬೇಜಾರು ರೋ ಜೀವನ ಪರರಾಯ, ಓರೊಂದು ನಾಲುಂ ಕಲೀರೋ ಒಂದು ವರ್ಷ ಪೋಲೆ. నల్లో నైపులు పైసే ఆవు చెల్లో ఆశలు బన్నే, నల్లో నైపులు పైసే ఆవు చెల్లో ఆశలు బన్నే. ದುಃಖತ್ತು ತನ್ನಿರೋ ತೋಡುಲು ಕೊರಗ್ಯೊಂಟು ಬೆಂದೆ, ಇಂಡಲ್ಲೆಂಗಿ ನಾಲೆ ನಲ್ಲೋ ಸೊರ ಕಿಟ್ಟುಂಟು ಕಾತೆ. ಕಂಡು ಕಂಡು ಆಲ್ಮಾರೇಲು ಪಾಡಂ ಕಡಮೆ ಬೇಂಗೆ, ಜಾವು ಪೋಲು ಎಲ್ಲ ನ್ಯಾರಂ ರಾಯತ್ತೆ ದೇಯತೆ. ಉಮ್ಮ ಅಬ್ಬರು ಕೂಟು ಕುಟುಂಬತ ನೋಕೊಗಾಸೆ, ಪೆಣ್ಣಾಯಿ ಮಕ್ಕಳ ಒಟ್ಟುಗೂ ಇಕ್ಕರೋ ಆಸೆ. ಚಂಗಾಯಿ ಮಾರೋ ಒಟ್ಟು ಕೂಡಿ ಕಲಿಕೊಗಾಸೆ, ನಾನು ಪೆತ್ತು ಬಲನೋ ರಾಯತ್ ಇಕ್ಕೊಗಾಸೆ. ಜಾವು ಪೋಲು ಎಲ್ಲ ನ್ಯಾರಂ ರಾಯತ್ತೆ ದೇಯತೆ. ದುಃಖ ಬೇಜಾರು ರೋ ಜೀವನ ಪರರಾಯ, ಓರೊಂದು ನಾಲುಂ ಕಲೀರೋ ಒಂದು ವರ್ಷ ಪೋಲೆ. ತನ್ನಾರು ಕಡಕೇಟೆಪ್ಪ ಕಡತಿಲೇ ಬೆಂದೆ, ಕಡತಿಲ ಇಟ್ಟು ಇಂದು ಎಲ್ಲಾರೊಟ್ಟು ಗುಂಬಂಧ. ಬೇನಿಂತ ಪರರಾಯತ್ತೋ ಸ್ವರ, ಪ್ರತಿ ನಾಲುಂ ಬೂನ ಪೋಲೆ ಅನುಭವ ಕಲ್ತು ಗುರುಲು. ದುಃಖ ಬೇಜಾರು ರೋ ಜೀವನ ಪರರಾಯ, ಓರೊಂದು ನಾಲುಂ ಕಲೀರೋ ಒಂದು ವರ್ಷ ಪೋಲೆ. ಕಡಲು ರೋ ತೆರೆ ದೂರತ್ತಿಲಿ ನೋಕೊಗೂ ಚಂದ, ಕಡಲು ರೋ ತೆರೆ ದೂರತ್ತಿ ನೋಕೊಗೂ ಚಂದ. ಪೂವು ರೋ ತೋಟ ದೂರತ್ತಿಲಿ ನೋಕೊಗೂ ಚಂದ. ಗಲ್ಪುರಾಯತ್ತೋ ನೈಪು, ಗಲ್ಪುರಾಯತ್ತೋ ನೈಪು ಕಾಂಡೋ ಕಣ್ಣಿಗೆ ಚಂದ.